ಸ್ವಾತಂತ್ರ್ಯದ ಕುರಿತಾದ ವಿವಾದಿತ ಹೇಳಿಕೆಯನ್ನು ಖಂಡಿಸಿ ಬಾಲಿವುಡ್ ನಟಿ ಕಂಗನಾ ರಣಾವತ್ ವಿರುದ್ಧ ದೂರನ್ನು ದಾಖಲಿಸಲಾಗಿದೆ. ಬೆಂಗಳೂರಿನ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಶೇಷಾದ್ರಿಪುರಂ ಪೊಲೀಸ್ ಠಾಣೆಯಲ್ಲಿ ಗಾಂಧಿನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿಯು ದೂರು ಸಲ್ಲಿಸಿದೆ. ನಟಿ ಕಂಗನಾ ರಣಾವತ್ ನೀಡಲಾದ ಪದ್ಮಶ್ರೀ ಪ್ರಶಸ್ತಿ ವಾಪಸ್ ಪಡೆಯಬೇಕೆಂದು ದೂರುದಾರರು ಒತ್ತಾಯ ಮಾಡಿದ್ದಾರೆ. ಇತ್ತೀಚೆಗೆ ಕಾರ್ಯಕ್ರಮವೊಂದರಲ್ಲಿ ಭಾಗವಹಿಸಿದ್ದ ಕಂಗನಾ ರಣಾವತ್ 1947ರಲ್ಲಿ ಸಿಕ್ಕಿದ್ದು ಸ್ವಾತಂತ್ರ್ಯವಲ್ಲ, ಅದು ಭಿಕ್ಷೆ. ನಮಗೆ ನಿಜವಾದ ಸ್ವಾತಂತ್ರ್ಯ ಸಿಕ್ಕಿದ್ದು 2014ರಲ್ಲಿ ಎಂದು ಹೇಳಿಕೆ ನೀಡಿದ್ದರು. ದೂರು ದಾಖಲಿಸುವ ನಿಯೋಗದಲ್ಲಿ ಗಾಂಧಿನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಜೆ ಸರವಣನ್, ಕಾಂಗ್ರೆಸ್ ಮುಖಂಡರಾದ ನವೀನ್ ಕುಮಾರ್ ತೇಜಸ್ವಿ, ಉಮೇಶ್ ಬಾಬು, ನಾಗೇಂದ್ರ ಪ್ರಸಾದ್, ಎಜಾಜ್ ಪಾಷಾ, ವೆಂಕಟೇಶ್ ಸೇರಿದಂತೆ ಹಲವಾರು ಮುಖಂಡರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ದೇಶಕ್ಕೆ ಸ್ವಾತಂತ್ರ್ಯ ತಂದಿದ್ದರ ಬಗ್ಗೆ ಇಷ್ಟೊಂದು ಭಿಕ್ಷೆ ಅಂತ ಹೇಳೋ ಮಟ್ಟಿಗೆ ಬಂದವರಿಗೆ ಪದ್ಮಶ್ರೀ ಅವಾರ್ಡ್ ಕೊಡ್ತಾರೆ. ಇದೆಂಥ ಪ್ರಜಾಪ್ರಭುತ್ವದ ವ್ಯವಸ್ಥೆ ಅಂತಂದು ಇವತ್ತು ನಮಗೆ ಕಾಣಿಸ್ತಾ ಇದೆ. ಇಂಥವ್ರೊಬ್ಬರಿಗೆ ಖಂಡಿಸಿ ಗಡಿಪಾರು ಮಾಡಬೇಕು. ಇಂಥವ್ರ ಬಗ್ಗೆ ನಾವು ಮಾತಾಡೋದಕ್ಕೂ ಅಸಹ್ಯ ಆಗುತ್ತೆ. ಯಾಕೆ ಇಷ್ಟೊಂದು ದಿವಸ ಇಷ್ಟು ಜನ ಬಲಿದಾನ ಕೊಟ್ಟು ಇಷ್ಟೊಂದು ಜನ ತ್ಯಾಗ ಮಾಡಿ ದೇಶಕ್ಕೋಸ್ಕರ ಎಷ್ಟು ಸಾವಿರ ಲಕ್ಷಾಂತರ ಜನ ಹೋರಾಟ ಮಾಡಿದ್ದಾರೆ, ಅವ್ರ ಬಗ್ಗೆ ಖಂಡಿಸಿ ಇವತ್ತು ಬಂತು ಅಂತ ಹೇಳ್ತಾರಲ್ಲ, ಇವ್ರಿಗೆಲ್ಲ ಒಂದು ಇದೆಯಾ ಅಂತ ಇದನ್ನು ಕುಂದಿಸ್ಕೊಂಡು ಆ ಟೈಮ್ಸಲ್ಲಿ ಕುಂದಿಸ್ಕೊಂಡು ಮಾತಾಡಿದಾಗ ಚಪ್ಪಾಳೆ ಹೊಡಿತಾರೆ ಹೇಳೋ ಮಾತು. ಇದು ಏನಂತ ತೋರಿಸುತ್ತೆ ನಮ್ಮ ದೇಶದ ಪರಿಸ್ಥಿತಿ ಪರಿಸ್ಥಿತಿ ಬಗ್ಗೆ ಮಾತಾಡಬೇಕಾದ್ರೆ ಪದ್ಮಶ್ರೀ ಅವಾರ್ಡ್ ತೊಗೊಂಡವ್ರೇನೆ ಈ ಥರ ಮಾತಾಡಬೇಕು ಅಂತ ಹೇಳಿದ್ರೆ ಅವ್ರಿಗೆ ಬೇರೆ ಯಾವುದು ಇಲ್ಲವೇ ಇಲ್ಲ. ಇವತ್ತು ಕಂಪ್ಲೇಂಟ್ ಕೊಡ್ಲಿಕ್ಕೆ ಬಂದಿದ್ದೀರಾ? ಉದ್ದೇಶಕ್ಕೆ ಒಬ್ಬರು ಅಷ್ಟು ಮಾಡಿದ್ರು, ಉದ್ದೇಶಕ್ಕೆ ಹಂಗೆ ಮಾಡಿದ್ರು, ನಿಮ್ಗೆ ಏನು ಅನಿಸ್ತಾ ಇರುತ್ತೆ ಈಗ? ಸರ್, ಒಂದು 2 ದಿನ ಹಿಂದೆ ಟೈಮ್ಸ್ ನಾವು ಸಮ್ಮಿಟಲ್ಲಿ ಒಂದು ಸಂದರ್ಶನದಲ್ಲಿ ಈ ಒಂದು ನಟಿಯವರು ಈ ರೀತಿ ಒಂದು ನಮ್ಮ ದೇಶಕ್ಕೋಸ್ಕರ ಹೋರಾಟ ಮಾಡಿದಂಥ, ನಮ್ಮ ಪ್ರಾಣನೇ ಬಲಿದಾನ ಕೊಟ್ಟಂಥ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಒಂದು ಅಪಮಾನ ಮಾಡೋ ರೀತಿಯಲ್ಲಿ ಒಂದು ಅವತ್ತು ಸಿಕ್ಕಿದಂಥ ಸ್ವಾತಂತ್ರ್ಯ ಒಂದು ಭಿಕ್ಷೆ ಅಂತ ಹೇಳ್ಬಿಟ್ಟು 2014 ಮೇಲೇ ನಿಜವಾಗ್ಲೂ ನಮಗೆ ಸ್ವಾತಂತ್ರ್ಯ ಬಂತು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ನಿಜವಾಗ್ಲೂ ಇದು ಅವರು ಪರಿಜ್ಞಾನ ಇಟ್ಕೊಂಡು ಹೇಳಿದ್ರು, ಪರಿಜ್ಞಾನ ಇಲ್ಲದೆ ಹೇಳಿದ್ರು ಅದು ನನಗೆ ಗೊತ್ತಿಲ್ಲ. ಅವ್ರನ್ನ ನಿಜವಾಗ್ಲೂ ಹುಚ್ಚ ಅಂತ ಹೇಳೋದು, ಹುಚ್ಚಿ ಅಂತ ಹೇಳೋದನ್ನು ಅಸಹ್ಯ. ಯಾಕಂದರೆ ಅದನ್ನು ಮೀರಿ ಇವರು ಮಾಡಿರ್ತಕ್ಕಂಥ ಕೆಲಸ ಇದೆ. ಈ ಕೂಡಲೇ ಅವರು ಕ್ಷಮಾಪಣೆ ಕೇಳಿ ಈ ದೇಶದ ಮುಂದೆ ಬಂದು ದೇಶದ ಜನರಿಗೆ ಅವ್ರಿಗೆ ಮಾಡಿರ್ತಕ್ಕಂಥ ಅಪಮಾನನ ಅವರು ಈ ಕೂಡಲೇ ಸರಿಪಡಿಸಬೇಕು. ಅದಲ್ಲದೆ ಅವರಿಗೆ ಪದ್ಮಶ್ರೀ ಬಿರುದನ್ನು ಬೇರೆ ನಮ್ಮ ಕೇಂದ್ರ ಸರ್ಕಾರದವರು ಗುರುತಿಸಿ ಕೊಟ್ಟಿದ್ದಾರೆ. ನಿಜವಾಗ್ಲೂ ಅದು ಯಾಕೆ ಕೊಟ್ಟರು ಅನ್ನೋದು ಗೊತ್ತಿಲ್ಲ. ಯಾಕಂತೇಳಿದ್ರೆ ಇವತ್ತು ಯಾರ್ಯಾರು ಪದ್ಮಶ್ರೀ ಪ್ರಶಸ್ತಿ ತೊಗೊಂಡಿದ್ದಾರೋ ಅವ್ರಿಗೆಲ್ಲನೂ ಒಂದು ರೀತಿ ಅಗೌರವ ಆಯಿತು. ಇಂಥವ್ರಿಗೂ ಹೋಗಿ ಕೊಟ್ಟಿದ ಮೇಲೆ ಪಾಪ ಅವ್ರು ಮಾಡಿರೋ ಸೇವೆಗಳು ಇದಕ್ಕೋಸ್ಕರ ಅದನ್ನ ಪರಿಗಣಿಸಿ ಕೊಟ್ಟಿರೋದು. ಇವತ್ತಿನ ದಿವಸ ಈ ಥರ ಒಂದು ಹೇಳಿಕೆ ಉಚ್ಚಾಟತನದ ಒಂದು ಹೇಳಿಕೆಯನ್ನು ಕೊಡೋರಿಗೆ ಈ ಥರ ಒಂದು ಬಿರುದನ್ನು ಕೊಟ್ಟಿದ್ದಾರೆ ಅಂದರೆ ನಿಜವಾಗ್ಲೂ ಅಸಹ್ಯ. ಈ ಕೂಡಲೇ ನನ್ನನ್ನು ಕೇಳಿದ್ರೆ ಈ ಕೂಡಲೇ ಅವ್ರು ಬಂದು ಅದನ್ನು ವಾಪಸ್ ಕೊಟ್ಬಿಡೋದು ವಾಸಿ. ಅದು ಬಿಟ್ಬಿಡಿ, ಅದನ್ನು ಬಿಟ್ಬಿಟ್ಟು ಇವತ್ತು ಇನ್ನೊಂದು ಹೇಳಿಕೆ ಕೊಡ್ತಾರೆ, ನಾನು ಹೇಳಿರೋದನ್ನ ನಾನು ಸಮರ್ಥನೆ ಮಾಡ್ಕೊಳ್ತೀನಿ, ನಾನು ಹೇಳಿರೋದ್ರಲ್ಲಿ ಯಾವುದು ತಪ್ಪೇ ಇಲ್ಲ ಅಂತ ಹೇಳ್ತಾರೆ. ಮತ್ತು ಇಂಥವ್ರನ್ನ ಏನು ಮಾಡ್ಬೇಕು ಹೇಳಿ? ಈ ದೇಶದಿಂದ ಗಡೀಪಾರು ಮಾಡಬೇಕು ಬಿಡು, ಇಂಥವ್ರನ್ನ ದೇಶದ್ರೋಗಿ ಅಂತ ಕರಿಬೇಕೋ ಕರಿಬಾರ್ದ? ನೀವೇ ಹೇಳಿ. ಇದನ್ನು ದಯವಿಟ್ಟು ಜನ ಎಚ್ಚರಿಸ್ಕೊಂಡು ಈ ರೀತಿ ಏನು ಒಂದು ಅವಹೇಳನಕಾರಿ ಹೇಳಿಕೆ ಕೊಟ್ಟಿದ್ದಾರೆ, ಇವ್ರ ವಿರುದ್ಧ ಧ್ವನಿ ಎತ್ತಬೇಕು ಪ್ರತಿಯೊಬ್ಬರು. ಈ ಕೂಡಲೇ ಅವರು ಈ ದೇಶದಲ್ಲಿ ಕ್ಷಮಾಪಣೆ ಕೇಳಬೇಕು. ನಾವು ಕೇಂದ್ರ ಸರ್ಕಾರನ ಕೇಳ್ಕೊಳ್ಳೋದಿದ್ದೆ ಈ ಕೂಡಲೇ ಅವ್ರು ಕೊಟ್ಟಂಥ ಪ್ರಶಸ್ತಿನ ವಾಪಸ್ ಪಡಿಬೇಕು ಅಂತ ಹೇಳ್ಬಾರ್ದಕ್ಕೆ. ಇದು ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬ್ರವರ ಒಂದು ಮಾರ್ಗದರ್ಶನದಲ್ಲಿ ಅವರ ಒಂದು ಸಲಹೆ ಮೇರೆಗೆ ಇವತ್ತು ಶೇಷಾಪುರ ಪೊಲೀಸ್ ಠಾಣೆಯಲ್ಲಿ ಗಾಂಧಿನಗರ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಎಲ್ಲ ನಮ್ಮ ಕಾರ್ಪೊರೇಟರ್ಗಳು, ನಮ್ಮ ವಾರ್ಡ್ ಪ್ರೆಸಿಡೆಂಟ್ಗಳು ಎಲ್ಲರೂ ಸೇರಿ ಒಂದು ಸಾಂಕೇತಿಕವಾಗಿ ಇವತ್ತು ಒಂದು ಕಂಪ್ಲೇಂಟ್ನ ಕೊಟ್ಟಿದ್ದೀವಿ. ಇತ್ತೀಚೆಗೆ ಪಡೆದಂತಹ ನಟಿ ಕಂಗನಾ ರಾಣಾವತ್ ಏನು ಸ್ವತಂತ್ರ ಚಳುವಳಿ ಬಗ್ಗೆ, ಸ್ವತಂತ್ರ್ಯ ಹೋರಾಟಗಾರರ ಬಗ್ಗೆ ಒಂದು ಅಪಮಾನಕಾರಿಯಾದಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆ ಹೇಳಿಕೆಯನ್ನು ಖಂಡಿಸಿ ಅವರ ವಿರುದ್ಧ ದೇಶದ್ರೋಹದ ಪ್ರಕರಣವನ್ನು ದಾಖಲು ಮಾಡಬೇಕು ಅಂತೇಳಿ ನಮ್ಮ ಗಾಂಧಿನಗರ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಶರವಣ ಅವರು ಮತ್ತು ಕಾರ್ಪೊರೇಟರಾದಂತಹ ನವೀನ್ ಅವರು, ಸನ್ಮಾನ್ಯ AICC ಪ್ರಧಾನ ಕಾರ್ಯದರ್ಶಿಗಳು, ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಶ್ರೀ ದಿನೇಶ್ ಗುಂಡೂರಾವ್ ಅವರ ಒಂದು ಮಾರ್ಗದರ್ಶನದ ಮೇರೆಗೆ ಇವತ್ತು ನಾವೆಲ್ಲ ಸೇರಿ ಒಂದು ದೂರನ್ನು ಕೊಟ್ಟಿದ್ದೀವಿ.